ನನ್ನ ಇತ್ತೀಚಿನ ಬಿಡುಗಡೆಯಾದ ಒತ್ತೆ ಬಳಪದ ಹಾದಿಯ ಕವನ ಸಂಕಲನದ 4 ಕವಿತೆಗಳನ್ನು ಓದ್ತೇನೆ. ಮೊಟ್ಟ ಮೊದಲನ ಕವಿತೆ ಕಾಗುಣಿತದ ಹುಡುಗನಿಗೆ ಕೊಂಬು. ಕಾಗುಣಿತದ ಹುಡುಗನಿಗೆ ಕೊಂಬು, ಟ್ರಿನ್ ಟ್ರಿನ್ ಎಂದು ಹಾಲು ಮಾರುವ ಹುಡುಗನಿಗೆ ಸಮಯವಿಲ್ಲ, ಎದ್ದದ್ದೇ ಗಂಟೆ. ಎಂಟೆ ಕೋಳಿ ಕೂಗಿದ್ದಕ್ಕೆ ಇಲ್ಲ ತಂಟೆ. ಸ್ಕೂಲಿಗೆ ಹೋಗದ ಹುಡುಗ ಕಲಿತಿದ್ದಾನೆ 1-2 ಲೆಕ್ಕ. ಡಿಸೆಂಬರ್ ಚಳಿಯಲ್ಲೂ ಬೆವರುತ್ತಾನೆ. ದೂರದ ಅಪ್ಪ ಅಮ್ಮ ತಂಗಿಯರ ಬೆಚ್ಚಗಿಡಲು ಸ್ಕೂಲಿಗೆ ಹೋಗುವ ಮಕ್ಕಳ ತಾಯಂದಿರ ಎಬ್ಬಿಸಲು. ಈ ಟ್ರಿನ್ ಟ್ರಿನ್ ಹುಡುಗ, ಹುಡುಗು ಮರೆದ ಹುಡುಗ, ಹಡಗು ಹತ್ತುವ ತುಡುಗ, ವಯಸ್ಸು ಮೀರಿ ಬೆಳೆದ ತೆಂಗುಕಾಯ, ಒಳಗೆ ನೀರು ಹೀರಿ ಗಟ್ಟಿಯಾಗಬೇಕು ಪ್ರಾಯ, ಹೊರಗೆ ನಾರು ತುಂಬಿ ಹೊತ್ತ ಕಾಯಿ, ಅವರಿವರ ಹೊರಗೆ ಸಂದಾಯ, ನಿಮ್ಮ ಲೆಕ್ಕಕ್ಕೆ ಪಕ್ಕ ಲೆಕ್ಕ ಇಡುತ್ತಾನೆ. ಸೇರಿಗೆ ಸವಾ ಸೇರು, ಪ್ರಾಯಕ್ಕೆ ಕೊಂಬು ಮೂಡದಿದ್ದರೂ ಕಾಗುಣಿತಕ್ಕೆ ಕೊಂಬು ಹಾಕಿ ಹಾರುತ್ತಾನೆ. ಅವರಿವರ ಮನೆಯ ಮಾಡಿಯಲ್ಲಿ ಕುಂತು ಅಲ್ಲಿ ಇಲ್ಲಿ ಅವನ ಶೇಟು ಕೊಟ್ಟ ಪಾಠಕ್ಕೆ ಕೋಟೆ ಹತ್ತುವ ರಹದಾರಿ ಹುಡುಕುತ್ತಾನೆ. ಎಷ್ಟೊಂದು ಲಲ್ಲನೆಯರ ಹರಬಾಯಿ ಬಾಕಿಗೆ ಹೆಸರು ಗಿಟ್ಟಿಸಿಕೊಂಡದ್ದು ಮೀಸೆ ತೀಡಿದ ಸರದಾರಿಗೆ. ಮಂಚದಲ್ಲಿ ಕುಂತು ಎದುರಿನ ಸಮುದ್ರದ ತಳಮಳಕ್ಕೆ ಹೊಂಚಿ ಹಾಕಿ ನಿಂತಂತೆ ನಾಳೆಯ ಉಸಾಬರಿ. ಲೆಕ್ಕಕ್ಕಷ್ಟೇ ಬೇಡದೆ ಬೇರಿಗೆ ಬೇಡಬೇಕು ನೀರು, ಓಣಿ ದಾಟಿ ಹರದಾರಿಗೆ ಬರಬೇಕು ನಿತ್ಯೋತ್ಸವಕ್ಕೆ ತೇರು. ಹೀಗಿದ್ದ ಇಷ್ಟು ಪೋರ ಹೇಗಾದ ಹಾಗೆ? ಬಟ್ಟಲು ತೊಳೆಯುತ್ತಿದ್ದವ, ಹಣದ ಮೆಟ್ಟಲು ಏರಿದ್ದಾವ ಎಂದು ಚಿಟಿಕೆ ಹಾರಿಸಿ ಊರಲ್ಲಿ ಅಪ್ಪ ಅಮ್ಮ ಅಕ್ಕ ತಮ್ಮ ಬೆಳದಿಂಗಳ ಕಳೆಯಲಿ. ಟ್ರಿಂಟಿನ್ ಹುಡುಗ ಮಾತ್ರ ಏಕಲವ್ಯ ಭಯ. ಹಿಂದೆ ಬರಲು ಹಾಯದೆ, ಮುಂದೆ ಬರೆಯಲು ಒದೆಯದೆ ಇದ್ದ ವೇಳೆಯಲ್ಲಿ ಮುಂಬಯಿಯ ಮೈದಾನದಲ್ಲಿ ಬ್ಯಾಟ್ ಹಿಡಿದು ಗೊರಕೆ ಹೊಡೆಯುತ್ತಾನೆ. ಶೇಟಿನ ಹಣ ಕೂಡಿಸಿ ದಿನ ಕಳೆಯುತ್ತಾನೆ. ನನ್ನ 2ನೇ ಕವನ ನಾಟಕದ ಮರುದಿನ. ಒಂದೇ ದಿನದಲ್ಲಿ 10 ವರ್ಷ ಕಳೆಯಂತೆ, ಒಂದೇ ದಿನದಲ್ಲಿ 10 ವರ್ಷ ಹಳೆಯಂತೆ, ತಕ್ಷಣ ಸುರಿದ ಮಳೆಯಂತೆ ನಾಟಕದ ಮರುದಿನ. ಕೀಸೆಯಲ್ಲಿ ಜೋಪಾನಿಸಿ ಮಡಚಿಟ್ಟ ಟಿಕೆಟು ಚೆಲ್ಲಾಪಿಲ್ಲಿ ಬಿದ್ದಿವೆ ವಿಕೆಟ್ ಬಿದ್ದ ಕ್ರಿಕೆಟ್ನಂತೆ. ಚಾಲಿನ ಮಕ್ಕಳಿಗೆ ರೂಪಾಯಿ ನೋಟು, ಇದು ದಿನ ಇದ್ದದ್ದೇ ಎನ್ನುವ ಸ್ಥಿತಪ್ರಜ್ಞೆಯಲ್ಲಿ ನಿಂತಿದೆ ಮೂಕಗೇಟು. ರವಾನಿಸಲು ಬಿದ್ದಿವೆ ಭವ್ಯ ಅರಮನೆಯನ್ನು ಸುತ್ತಳಿಯಿಂದ ಕಟ್ಟಿ ಕಿರೀಟ ಪಟ್ಟದ ಸೀರೆ, ಶಿಶುಪಾಲನ ಕೊಂದ ಬಂಗಾರದ ಕೃಷ್ಣಚಕ್ರ, ಖಡ್ಗ ಗೋಣಿಚೀಲದಲ್ಲಿ. ಯಜಮಾನರು ಕೊಟ್ಟ ಸಂಬಳದಲ್ಲಿ ದುರ್ಯೋಧನ, ಭೀಷ್ಮ, ಧೃತರಾಷ್ಟ್ರ ತಿಂಗಳ ಆ ಬರೀ ಸಂಭ್ರಮದಲ್ಲಿ ಹೋಟೆಲಲ್ಲಿ ಮಾರ್ಕೆಟು ಮಧ್ಯದಲ್ಲಿ ಮಗು ಹೊತ್ತು ಹೆಂಡತಿ ಕಾಯುವ ಚಿಂತೆಯಲ್ಲಿ ಕರ್ಣ. ಯಜಮಾನನಿಗೆ ಫೋನಿಗೆ ಉತ್ತರಿಸಿದ ದ್ರೌಪದಿ. ಹೊಸ ಸೀರೆ ಕಳೆದ ತಳಮಳದಲ್ಲಿ ಮಾತು ಮರೆತು ಬಾಣ ಬಿಡದ ಅರ್ಜುನ. ಬಾಯಿಪಾಠದ ಸಂಭಾಷಣೆಯಲ್ಲಿ ಬಿಟ್ಟದ್ದು ಹೊಸ ಬಾಣ ಬಿಡಲಿಲ್ಲ ಎಲ್ಲೂ. ಅಮ್ಮನ ಬಸ್ಸು ಕಾಯುವ ಭೀಮ ಸಾಮಾನು ಹೊರಲು ಕೂಲಿಗೆ ಕಾಯುತ್ತಾನೆ. ಸಾಮಾನು ವಜನಿಗೆ ಸಣ್ಣಗೆ ನೆರಳುತ್ತಾನೆ. ಧರ್ಮರಾಯ ಕಾಣಲಿಲ್ಲ, ಎಲ್ಲೂ ಹೋದನೋ ಗೊತ್ತಿಲ್ಲ. ಕೃಷ್ಣ ಊರಿನ ಒಳಗಿನ ನಾಟಕದಲ್ಲಿ ಮಾಡುತ್ತಾನೆ ಬಲಾತ್ಕಾರ ಜಮೀನ್ದಾರನಾಗಿ ಎಲ್ಲರ ಎದುರಲ್ಲಿ. ಮರುದಿನ ಸ್ಟೇಜಿನ ಮುಂದೆ ಪ್ರೇಕ್ಷಕರು ಎಂದಿನಂತೆ ಮರೆಯುವ ಗುಂಗಿನಲ್ಲಿ ಮೈಮರೆವ ನಿಜವಾದ ನಟರಂತೆ ಪರದೆಯ ಮುಂದೆ ತಿನ್ನುತ್ತಾ ನೋಡುವ ಮಂದೆ. ನನ್ನ 3ನೇ ಕವನ ವಿಳಾಸ. ಮೇಲೆ ಇನ್ನೂ ಮೇಲೆ ಓದವನ ವಿಳಾಸ ಏನು ಎಂದು ಕೇಳಿದರೆ ಅದು ಉಳಿದವರ ವಿಳಾಸ. ವಿಳಾಸ ಹುಡುಕಿಕೊಂಡು ಹೋದರೆ ಓದವನು ಸಿಗುವುದಿಲ್ಲ, ಉಳಿದವರು ಓದವನ ಹೆಸರು ಗೊತ್ತಿರುವುದಿಲ್ಲ. ನೀವು ಮತ್ತೆ ವಿಳಾಸಕ್ಕೆ ಹೋದರೆ ಇದ್ದವ ಇರುವುದಿಲ್ಲ, ಅವನ ಬದಲಿಗೆ ಮನೆಯಲ್ಲಿದ್ದವರಿಗೆ ಪತ್ರ ಮುಟ್ಟಿಸುತ್ತೀರಿ. ಇರದವನ ವಿಳಾಸದಲ್ಲಿ ಇದ್ದವರ ವಿಳಾಸ ಇರುವುದಿಲ್ಲ, ಇದ್ದವರು ಇರದವನ ವಿಳಾಸದಲ್ಲಿ ಇದ್ದವರಾಗಿಯೇ ಇರುತ್ತಾರೆ. ಆದ್ದರಿಂದ ಹೆಸರು ವಿಳಾಸ ನಿಮ್ಮ ಗುರುತಿಸಲು ಇದ್ದರೂ ನೀವೇ ಗುರುತಿರದಂತೆ ಗುರುತಿಸುವ ವಿಳಾಸದಲ್ಲಿ ಇರುತ್ತೀರಿ. ಆದ್ದರಿಂದ ವಿಳಾಸ ಹೆಸರು ಗುರುತು ಹಿಡಿಯಲು ಇದ್ದರೂ ಗುರುತು ಹಿಡಿಯಲು ಆಗುವುದಿಲ್ಲ. ಆದರೂ ಎಲ್ಲರೂ ಹೆಸರು ಮತ್ತು ವಿಳಾಸಕ್ಕೆ ತಮ್ಮ ಗುರುತಿಸಲಿಕ್ಕೆ ಹೋರಾಡುತ್ತಾರೆ.
ಗುರುತು ಇಲ್ಲದಿದ್ದರೂ ಗುರುತು ಇದ್ದವರಂತೆ ಜೋರಾಡುತ್ತಾರೆ. ಹೆಸರು ಮತ್ತು ವಿಳಾಸ ಒಂದೇ ಜಾಗದಲ್ಲಿ ಹುಟ್ಟಿದರೂ ಬೇರೆ ಬೇರೆ ಇರಲು ಯತ್ನಿಸುತ್ತವೆ ಎನ್ನುವುದು ತಿಳಿದಿರುವುದಿಲ್ಲ. ನನ್ನ ಕೊನೆಯ ಕವನ ಮುಂಬಯಿಯಲ್ಲಿ ಮಳೆ ಹೊಳೆಸಿದ ಚಿತ್ರಗಳು. ಮಳೆಯಲ್ಲಿ ಹರಿವ ಹೊಳೆಯಲ್ಲಿ ಮುಖ ಉಜ್ಜಿ ನಿಂತ ಬಿಳುಪು. ಮಳೆಯಲ್ಲಿ ಹರಿವ ಹೊಳೆಯಲ್ಲಿ ಮುಖ ಉಜ್ಜಿ ನಿಂತ ಬಿಳುಪು. ಒಂಟಿ ಕಾಲಿಗೆ ಗೆಜ್ಜೆ ಮೂಡಿಸಿ ನಿಂತ ಪಕ್ಷಿಗೆ ವಾದ್ಯ ನುಡಿಸುವ ನೀರ ಸುಳಿ. ಮುಟ್ಟು ಕಳೆದು ಸೃಷ್ಟಿಕ್ರಿಯೆಗೆ ನಿಂತ ಭೂಮಿ. ನೀರ ಮೇಲೆ ಅಲ್ಲಾಡುವ ಮೊಗಕಂಡ ಮುನಿವ ಆಕಾಶ. ಹೊಸ ಕಾಣಿಕೆಗಳಿಗೆ ಹಳೆಯ ರಗ್ಗು ಎಳೆದು ಮಲಗಿದಂತಹ ಆಲೋಚನೆ. ಸಿಮೆಂಟು ನೆಲದಲ್ಲಿ ಕುರುಚಲು ಗಡ್ಡದ ಪಾಚಿ. ಅಂಗಳದ ಬಾಗಿಲಿಗೆ ತೊನ್ನು ಹೋಗದ ಬಿಳುಚು. ಎಡೆಯನ್ನಷ್ಟೇ ನೀರಲ್ಲಿ ಮುಳುಗಿಸಿ ನಿದ್ದೆ ಹೋದ ಬಾವಿ ಹಂಗ. ಗಿರಾಕಿ ಕಾದು ಅಲ್ಲೇ ಗಿರಕಿ ಹೊಡೆಯುವ ಅಂಗಡಿಯ ಬನಿಯ. ಒದ್ದೆ ಗೋಡೆ ಎದ್ದು ಬಿಸಾಡಿದ ಮಾಧುರಿ ಪೋಸ್ಟರು. ಒದ್ದೆಯಾಗಿ ಒಳಗೊಳಗೆ ಕಾದ ಪ್ರೇಯಸಿ. ಬೆಂದು ಮೀನಗಸಿ ಗಟ್ಟಿಯಾದ ಮಡಕೆ. ಬಿಕ್ಕುವ ಮುದ್ದು ಮಗಳ ಸುತ್ತ ನೆರೆದ ಜನಗಳಿಗೆ ಮಧು ನಿಂತ ಮಳೆ ತರುವ ಖುಷಿ. ಕಣ್ಣಿಗೆ ಬೀಳದ ಹಾಗೆ ಎಲೆಯಲ್ಲಿ ಅಡಗಿ ಕುಂತ ಕಾಯಿ. ಬಿಸಿ ಅಡಿಗೆ ಮಾಡಿ ಮುನಿದ ಅಳಿಯನ ಕಾದ ಅತ್ತೆ ಮಾಯಿ. ತೆರೆದ ಅಂಗಡಿಯ ಮುಂದೆ ಕನಸು ಕಾಣುವ ಬೀದಿ ನಾಯಿ. ನೆವ ಹುಡುಕಿ ಕೆಲಸಕ್ಕೆ ಬರದ ಕಾಮವಾಲಿ ಬಾಯಿ. ಕವಿತೆ ಬರೆಯಲು ಹೋದರೆ ಕವಿಗೇ ಮುನಿದು ಪೆನ್ನ ಒಳಗೆ ಗಟ್ಟಿ ಕುಂತ ಶಾಯಿ. ಮಳೆಯಲ್ಲಿ ಕಣ್ಣ ಕ್ಷಿತಿಜದ ಆಚೆ ನಕ್ಷತ್ರ ಒಳೆದ. ರೈತನ ಮೊಗದಲ್ಲಿ ನೂರು ಬಾಯಿ ಶಾಯಿ. ಕಾಸು ವಾಪಸು ಕೊಡದೆ ಕೈಲಾಸ ಸೇರಿಕೊಂಡ ಗಂಡನ ಪಟದೆದುರು ನಿಶ್ಚಲಗೊಂಡ ಬಸುರಿ ಬತ್ತೆಯಾದ ಗೋಣಿಹಾಯಿ. ಮನೆಗೆ ಬರೀ ಮೌನ ತಂದ ಸಿಪಾಯಿ. ಪಿಂಚಣಿಗೆ ಸಾಲಲ್ಲಿ ನಿಂತ ಅಪ್ಪ. ಯುವ ಹೃದಯದಲ್ಲಿ ಅಜ್ಞಾತ ಪ್ರೇಮಿಯಂತೆ ಕಪ್ಪು ಪಡೆದ ದೋಣಿಯದು ತಪ್ಪ. ಮಳೆ ಎಂದರೆ ಒಮ್ಮೊಮ್ಮೆ ಬೇಲಿಯ ಗೂಟ ಚಿಗುರಿದಂತೆ. ಸೀಮಂತಕ್ಕೆ ಕುಂತ ಹೆಣ್ಣಿನೆದುರು ಇಟ್ಟು ಹೊಟ್ಟೆ ತುಂಬಿಸಿದ ತಿಂಡಿಗಳಂತೆ. ಏನೋ ಹೊಳೆದಂತೆ ಶಬ್ದ ಸಿಡಿಲು ಮೌನ ಬೆಳಕು.